ಸರಿಗೆ ಸುದೀಪ್ ಅವರು ಬಿಜೆಪಿ ನಾಯಕರ ಜೊತೆ ಸುದ್ದಿಗೋಷ್ಠಿ ಸೇರ್ಪಡೆ ಆಗಿದ್ದ ಸಂದರ್ಭದಲ್ಲಿ ಅವರಿಗೆ ಬೆದರಿಕೆ ಪತ್ರ ಒಂದು ಬಂದಿರತಕ್ಕಂಥದ್ದು, ಈ ಬಗ್ಗೆ ಎಫ್ ಐ ಆರ್ ಕೂಡ ದಾಖಲಾಗಿದೆ ಸರ್. ನೋಡಿ, ಅವರು ನಮ್ಮ ರಾಜ್ಯದ ಒಬ್ಬ ಹೆಮ್ಮೆಯ ಸುಪ್ರಸಿದ್ಧ ನಟರಾಗಿದ್ದಾರೆ, ನಾಯಕ ನಟರಾಗಿದ್ದಾರೆ. ಅವರಿಗೆ ಯಾರೋ ಕಿಡಿಗೇಡಿಗಳು ಅವ್ರ ಮೇಲೆ ಈ ಥರ ಬೆದರಿಕೆ ಹಾಕಿದರೆ ಸರ್ಕಾರ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳಲ್ಲ. ಏನವರಿಗೆ ಕ್ರಮ ತಗೋಬೇಕೋ ತಗೊಳ್ಳೋದು ನಮಗೆ ಗೊತ್ತಿದೆ. ರಾಜ್ಯ ಸರ್ಕಾರನೂ ಇದೆ, ಕೇಂದ್ರ ಸರ್ಕಾರನೂ ಇದೆ. ಇಂಥ ಈ ರೀತಿಯಲ್ಲಿ ಮಾಡುವಂಥದ್ದು ಹತಾಶ ಮನೋಭಾವ. ಇಷ್ಟು ವರ್ಷಗಳು ಇಲ್ದಿರೋ ಇರ್ತಕ್ಕಂಥ ಆಪಾದನೆಗಳನ್ನು ಈಗ ಮಾಡ್ತಾಯಿದ್ದಾರೆ ಅಂದರೆ ಏನರ್ಥ? ರಾಜ್ಯದ ಜನತೆನೂ ನೋಡ್ತಾ ಇದ್ದಾರೆ, ಸರ್ಕಾರ ಕೂಡ ಗಮನಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು ಅಂತ ಮಾತ್ರ ನಾನು ಹೇಳ್ತೀನಿ. ಸುದೀಪ್ ಅವರು ಬಿಜೆಪಿ ನಾಯಕರ ಜೊತೆ ಸುದ್ದಿಗೋಷ್ಠಿ ಸೇರ್ಪಡೆ ಆಗಿದ್ದ ಸಂದರ್ಭದಲ್ಲಿ ಅವರಿಗೆ ಬೆದರಿಕೆ ಪತ್ರ ಒಂದು ಬಂದಿರತಕ್ಕಂಥದ್ದು, ಈ ಬಗ್ಗೆ ಎಫ್ ಐ ಆರ್ ಕೂಡ ದಾಖಲಾಗಿದೆ ಸರ್. ನೋಡಿ, ಅವರು ನಮ್ಮ ರಾಜ್ಯದ ಒಬ್ಬ ಹೆಮ್ಮೆಯ ಸುಪ್ರಸಿದ್ಧ ನಟರಾಗಿದ್ದಾರೆ, ನಾಯಕ ನಟರಾಗಿದ್ದಾರೆ. ಅವರಿಗೆ ಯಾರೋ ಕಿಡಿಗೇಡಿಗಳು ಅವ್ರ ಮೇಲೆ ಈ ಥರ ಬೆದರಿಕೆ ಹಾಕಿದರೆ ಸರ್ಕಾರ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳಲ್ಲ. ಏನವರಿಗೆ ಕ್ರಮ ತಗೋಬೇಕೋ ತಗೊಳ್ಳೋದು ನಮಗೆ ಗೊತ್ತಿದೆ. ರಾಜ್ಯ ಸರ್ಕಾರನೂ ಇದೆ, ಕೇಂದ್ರ ಸರ್ಕಾರನೂ ಇದೆ. ಇಂಥ ಈ ರೀತಿಯಲ್ಲಿ ಮಾಡುವಂಥದ್ದು ಹತಾಶ ಮನೋಭಾವ. ಇಷ್ಟು ವರ್ಷಗಳು ಇಲ್ದಿರೋ ಇರ್ತಕ್ಕಂಥ ಆಪಾದನೆಗಳನ್ನು ಈಗ ಮಾಡ್ತಾ ಇದ್ದಾರೆ ಅಂದರೆ ಏನರ್ಥ? ರಾಜ್ಯದ ಜನತೆನೂ ನೋಡ್ತಾ ಇದ್ದಾರೆ, ಸರ್ಕಾರ ಕೂಡ ಗಮನಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು ಅಂತ ಮಾತ್ರ ನಾನು ಹೇಳ್ತೀನಿ.